ಸ್ನೇಹಿತರೆ, ನಿವೇದಿತಾ ಗೌಡ ಬರ್ತ್ಡೇ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಆ ರೀತಿ ನಿವೇದಿತಾ ಗೌಡ ಕೇಕ್ ಅನ್ನ ಕಟ್ ಮಾಡಿದ್ದಾರೆ. ಅದಕ್ಕೆ ಕಾರಣ ಕೂಡ ಇದೆ. ಇನ್ನು ನಿವೇದಿತಾ ಗೌಡ ಮೊನ್ನೆ ತಮ್ಮ 28ನೇ ಜನ್ಮದಿನಾಚರಣೆಯನ್ನ ಆಚರಿಸಿಕೊಂಡಿದ್ದಾರೆ. ಇದರಲ್ಲಿ ಏನಿದೆ, ಈಗಂತೂ ಎಲ್ಲರೂ ಆಚರಣೆ ಮಾಡ್ತಾರೆ. ಪ್ರತಿ ವಿಷಯವನ್ನ ಕೇಕ್ ಕಟ್ ಮಾಡಿ ಸಂಭ್ರಮಿಸ್ತಾರೆ ಅನ್ಸಬಹುದು. ಆದ್ರೆ ಇವರು ಒಂಚೂರು ಡಿಫ್ರೆಂಟ್ ಆಗಿ ಹುಟ್ಟುಹಬ್ಬ ಆಚರಣೆ ಮಾಡಿದ್ದಾರೆ. ಅದು ಕೇಕ್ ಕಟ್ ಮಾಡುವ ಮೊದಲು ಕ್ಯಾಂಡಲ್ ಹಚ್ಚಿರೋ ರೀತಿ ವಿಭಿನ್ನವಾಗಿದೆ. ಅರೆ ಕ್ಷಣ ಸ್ಮೋಕರ್ ನೆನಪಿಗೆ ಬರ್ತಾರೆ. ಯಾಕೆ ಅನ್ನೋದನ್ನ ನಾವ್ ಹೇಳ್ತೀವಿ ಕೇಳಿ. ನಿವೇದಿತಾ ಗೌಡ ಸುಮಾರು ವಿಚಾರಕ್ಕೆ ಟ್ರೋಲ್ ಆಗ್ತಾರೆ. ಕಮೆಂಟ್ ಹೊಡೆಯೋರು ಬೇಜಾನ್ ಇರ್ತಾರೆ ಬಿಡಿ. ಆದ್ರೆ ನಿವೇದಿತಾ ತುಂಬಾನೇ ಗಟ್ಟಿ ನೋಡಿ. ಯಾವುದೇ ರೀತಿಯ ಕಮೆಂಟ್ಗೆ ರಿಯಾಕ್ಟ್ ಮಾಡೋದೇ ಇಲ್ಲ. ಎಲ್ಲವೂ ನೋಡುವವರ ಮನದಲ್ಲಿಯೇ ಇರ್ತದೆ ಅಂತ ಮಾತು ಮುಗಿಸಿ ಬಿಡ್ತಾರೆ. ಆ ರೀತಿಯ ನಿವೇದಿತಾ ಗೌಡ ಈಗ ಮೊದಲ ರೀತಿ ಇಲ್ಲವೇ ಇಲ್ಲ. ಜಾಸ್ತಿ ತಿಳುವಳಿಕೆ ಬಂದಂತೆ ಇದೆ. ಇನ್ನು ನಿವೇದಿತಾ ಗೌಡ ತಮ್ಮ ಜನ್ಮದಿನಕ್ಕೆ ಹಲವು ಕೇಕ್ ಕಟ್ ಮಾಡಿದ್ದಾರೆ. ಆದ್ರೆ ಒಂದು ಕೇಕ್ ಕಟ್ ಮಾಡುವ ಮೊದಲು ಕ್ಯಾಂಡಲ್ ವಿಭಿನ್ನವಾಗಿ ಹಚ್ಚಿದ್ದಾರೆ. ಸಿಗರೇಟ್ ಹಚ್ಚುವ ರೀತಿ ಕ್ಯಾಂಡಲ್ ಅನ್ನ ತುಟಿಗೆ ಇಟ್ಟಿದ್ದಾರೆ. ಲೈಟರ್ ನಿಂದ ಅದನ್ನ ಹಚ್ಚಿದ್ದಾರೆ. ಆ ಬಳಿಕ ಸಿಗರೇಟ್ ರೀತಿ ಅದನ್ನ ಹೊರಗೆ ತೆಗೆದು ಕೇಕ್ ಮೇಲೆ ಇಟ್ಟಿದ್ದಾರೆ. ಆ ಬಳಿಕ ಊದಿ ಹಾರಿಸಿದ್ದಾರೆ. ಈ ರೀತಿ ಆಚರಣೆ ಮಾಡಿರುವ ವಿಡಿಯೋವನ್ನ ಸ್ವತಃ ನಿವೇದಿತಾ ಗೌಡ ಹಂಚಿಕೊಂಡಿದ್ದಾರೆ. ತಮ್ಮ ಇನ್ಸ್ಟಾಗ್ರಾಮ್ ಪೇಜ್ ನಲ್ಲಿ ಈ ರೀತಿ ವಿಡಿಯೋ ಇದರ ಜೊತೆಗೆ ಕೆಲವು ಫೋಟೋಗಳನ್ನು ಕೂಡ ಹಂಚಿಕೊಂಡಿದ್ದಾರೆ. ಇನ್ನು ನಿವೇದಿತಾ ಗೌಡ ಮೊನ್ನೆ ಮೇ 12ರಂದು 28ನೇ ಜನ್ಮದಿನಾಚರಣೆಯನ್ನ ಆಚರಿಸಿಕೊಂಡಿದ್ದಾರೆ. ಈ ಸಮಯದಲ್ಲಿ ಅಪ್ಪ ಮತ್ತು ಅಮ್ಮ ಇದ್ದಾರೆ. ಸಹೋದರ ಕೂಡ ಇದ್ದಾರೆ. ಈ ಜನ್ಮದಿನಕ್ಕೆ ಕೆಲವು ಗಿಫ್ಟ್ ಕೂಡ ಬಂದಿದೆ. ಅದರ ಫೋಟೋವನ್ನ ನಿವೇದಿತಾ ಗೌಡ ಹಂಚಿಕೊಂಡಿದ್ದಾರೆ. ಸ್ನೇಹಿತೆಯ ಜೊತೆಗೆ ಬರ್ತ್ಡೇ ಸೆಲೆಬ್ರೇಷನ್ ಮಾಡಿದ್ದಾರೆ. ಆ ಫೋಟೋವನ್ನ ಇವರು ಶೇರ್ ಕೂಡ ಮಾಡಿದ್ದಾರೆ. ನಿವೇದಿತಾ ಗೌಡ ಮತ್ತೆ ಮದುವೆ ಆಗ್ತಾರಾ? ಈ ಬಗ್ಗೆ ನಿವೇದಿತಾ ಗೌಡ ಎಲ್ಲೂ ಹೇಳಿಕೊಂಡಿಲ್ಲ. ಆದ್ರೆ ಚಂದನ್ ಶೆಟ್ಟಿ ಮತ್ತೊಂದು ಮದುವೆ ಆಗುವ ಪ್ಲಾನ್ ಮಾಡಿದ್ದಾರೆ. ಮುಂದಿನ ವರ್ಷ ಮದುವೆ ಆಗ್ತೀನಿ ಅಂತ ಮೀಡಿಯಾಗೆ ಹೇಳಿದ್ದಾರೆ. ಸ್ನೇಹಿತರೆ, ನಿವೇದಿತಾ ಗೌಡ ಇನ್ನೊಂದು ಮದುವೆ ಆಗ್ತಾರ ಅಥವಾ ಚಂದನ್ ಶೆಟ್ಟಿಯೇ ಮೊದಲು ಇನ್ನೊಂದು ಮದುವೆ ಆಗ್ತಾರೆ? ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಪದೇ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ನ ಕ್ಲಿಕ್ ಮಾಡಿದ್ರೆ ಹೊಸ ವಿಡಿಯೋನ ನೀವು ಮಿಸ್ ಮಾಡೋದೇ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.